ಹಾಯ್ ಎಲ್ರಿಗೂ ವೆಲ್ಕಮ್ ಬ್ಯಾಕ್ ಟು ಆ ಚಾನಲ್. ನಾವು ಇವತ್ತು ಹೊಟ್ಟಿದ್ದು ನಮ್ಮ ಸಂಡೇ ಡೇಟ್ಗೋಸ್ಕರ. ಸೊ ಫಸ್ಟ್ ನಾವು ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಸೀದಾ ಬಂದ್ವಿ ಫ್ರೈಡ್ ರೈಸ್ ತಿನ್ನೋಣ ಅಂತ. ಸೊ ಏನು ತಿನ್ನಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಸರಿ ಅಂತ ಮೆನ್ಯೂ ನೋಡಿ ಅಲ್ಲಿಂದ ಸಿಟಿ ಸೆಂಟರ್ ಮಾಲ್ಗೆ ಹೋದ್ವಿ. ಫೋಟೋ ತೆಗಿತಿದ್ದೀನಿ ಅಂತ ಅಂದ್ಬಿಟ್ಟು ವೀಡಿಯೋ ತೆಗಿತಾಯಿದ್ರು. ಒಂದು ಸ್ವಲ್ಪ ಎಂಬ್ಯಾರೆಸ್ ಆಯಿತು. ಅಲ್ಲಿಂದ ಮಾಲ್ ಒಳಗಡೆ ಹೋದಾಗ ಚಾಕ್ಲೇಟ್ ಮೇಳ. ಎಸ್, ನಮ್ಮ ಮಂಗಳೂರಿನಲ್ಲಿ ಜುಲೈ 12 ಆ್ಯಂಡ್ 13 ಚಾಕ್ಲೇಟ್ ಮೇಳ ನಡೀತಿತ್ತು ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ತಿಂಡಿ ಅಂತ ಒಂದು ಇನ್ಸ್ಟಾ ಪೇಜ್ ಉಂಟು ಅವ್ರದ್ದು, ಅವರಿಂದ ಗೊತ್ತಾಯಿತು. ಸರಿ ಅಂತ ಅಲ್ಲೇನೇನಿರುತ್ತೆ ಅಂತ ನೋಡುವ ಅಂತ ಹೋದಾಗ ಕಣ್ಣಿಗೆ ಬೇಕಾಗಿರೋ ಚಾಕ್ಲೇಟ್ಸ್, ಡಾರ್ಕ್ ಚಾಕ್ಲೇಟ್, ಆಲ್ಮಂಡ್ ಚಾಕ್ಲೇಟ್, ಓಮ್ ಮೇಡ್ ಚಾಕ್ಲೇಟ್ಸ್, ಆಮೇಲೆ ನಾವು ಚಿಕ್ಕದ್ರಿಂದ ಯಾವ್ಯಾವ ಚಾಕ್ಲೇಟ್ಸ್ ತಿಂತಿದ್ವಿ ಎಲ್ಲ ಇತ್ತು. ಆ್ಯಂಡ್ ಓಮ್ ಮೇಡ್ ಪೇಸ್ಟ್ರೀಸ್ ಅಂತೂ ಇಟ್ ವಾಸ್ ಟೂ ಯಮ್. ಜಾಸ್ತಿ ಶುಗರ್ ಇರಲಿಲ್ಲ, ಜಾಸ್ತಿ ಕ್ರೀಮ್ ಇರಲಿಲ್ಲ, ದ ಟೆಕ್ಸ್ಚರ್ ವಾಸ್ ವೆರಿ ಗುಡ್. ಅದೇ ಕೇಳ್ತಿದ್ರು ನಿಂಗೆ ಯಾವ್ದು ಇಷ್ಟ ಆಯಿತು ಅಂತ. ಅದಕ್ಕೆ ನಾನು ಅವರಿಗೆ ತೋರಿಸ್ತಿದ್ದೆ. ನನಗೆ ಒಬ್ಬರು ಓಮ್ ಮೇಡ್ ಪೇಸ್ಟ್ರಿ ಮಾಡಿದ್ರು, ಅದ್ರದ್ದು ಟೆಕ್ಸ್ಚರ್ ಎಲ್ಲ ಚೆನ್ನಾಗಿತ್ತು. ನನಗೆ ಅದು ತುಂಬ ಇಷ್ಟ ಆಯಿತು. ನಾನು ಅವರ ಹತ್ರ ಟ್ರೈ ಮಾಡಿದ್ದು ಆಲ್ಮಂಡ್ ರಫಲ್ ಅಂತ. ಅದ್ರ ಲೇಯರ್ಸ್ ಇರ್ಬೋದು, ಕ್ರೀಮ್ ಇರ್ಬೋದು, ಎಲ್ಲ ಚೆನ್ನಾಗಿತ್ತು. ನೀವು ನೋಡ್ತಾ ಇರ್ತೀರಲ್ಲ, ಅದೇ ತೋರಿಸ್ತಾ ಇರೋದು ನಾನು ಅವ್ರಿಗೆ. ಅವ್ರದ್ದಂತೂ ಮಸ್ತ್ ಇತ್ತು ಅಂತ. ಸರಿ ಅಂತ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನೂ ಏನೇನಿದೆ ಅಂತ ಎಲ್ಲ ನೋಡಿಕೊಂಡು ವಾಪಸ್ ಎಲ್ಲ ಮಾಲೆಲ್ಲ ಸುತ್ತಕೊಂಡು ಈಚೆ ಬರೋಷ್ಟರಲ್ಲಿ ಮಳೆ ಸ್ಟಾರ್ಟ್, ಜೋರು ಮಳೆ. ಸರಿ ಅಂತ ಅಲ್ಲಿ ಟೀ ಕುಡ್ಕೊಂಡು ಸೀದಾ ಬಂದಿದ್ದು ಪನಂಬೂರು ಬೀಚ್. ಬೀಚಿಗೆ ಹೋದರೆ ನೀರಿಗೆ ಇಳಿಬೇಕು, ಅದ್ರ ಮಳೆಗಾಲ ಅಲ್ಲ, ನೀರಲ್ಲಿ ಇರಲಿಕ್ಕೆ ಬಿಡಲಿಲ್ಲ. ಅದಕ್ಕೆ ಅಲ್ಲೇ ಒಂದು ಸ್ವಲ್ಪ ಫೋಟೋಶೂಟ್ ಮಾಡಿಸ್ತಿದ್ವಿ ನಾವು. ಅದಾದಮೇಲೆ ಬೀಚಿಗೆ ಹೋದ್ಮೇಲೆ ಫೋನ್ ಕೈಯಲ್ಲಿದ್ದರೆ ಸುಮ್ಮನೆ ಇರುತ್ತಾ, ಇರೋದಿಲ್ಲ. ಸೊ ಹಾಗಾಗಿ ಫೋನ್ ಅವ್ರ ಕೈಲಿ ಕೊಟ್ಬಿಟ್ಟು ನಾನು ಪಾಡಿಗೆ ನಾನು ಕೂತಿದ್ದೆ. ಅವ್ರು ಬೀಚೆಲ್ಲ ಚೆಂದ ಮಾಡಿ ವೀಡಿಯೋ ತೆಗೆದ್ರು. ಇಲ್ಲಿ ನೋಡಿ ನಾನೇನು ಮಾಡ್ತಾಯಿದ್ದೀನಿ, ಒಳ್ಳೆ ಪ್ಯಾಥೋ ಲವರ್ ಥರ ಕೂತಿದ್ದೀನಿ, ಕೈಯಲ್ಲಿ ಕೋಕ್ ಬಾಟ್ಲು ಇಟ್ಕೊಂಡು. ಅಲ್ಲಿ ಕ್ಯಾಮೆಲ್ಸು, ಹಾರ್ಸ್ ಎಲ್ಲ ಇತ್ತು. ಸೊ ಏನು ಮಾಡ್ತಿದ್ಯಾ ಅಂತ ಕೇಳಿದಾಗ ನಾನು ನೋಡಿ ಒಳ್ಳೆ ಸೈಕಲ್ಲು ಕೊಟ್ಟು ಇಟ್ಸ್ ಕೋಕ್ ಟೈಮ್ ಅಂತ ಹೇಳಿ. ಸರಿ ಅಂತ ಅದನ್ನೆಲ್ಲ ಮುಗಿದ ಮೇಲೆ ಒಂದು ಸ್ವಲ್ಪ ಬೀಚಲ್ಲಿ ನನಗೆ ರೀಲ್ಗೆ ಶೂಟ್ ಮಾಡಿಕೊಟ್ಟು ವಾಪಸ್ ಬಂದ್ವಿ.